ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ ಜನಮನ. ಸಾಮಾನ್ಯವಾಗಿ ಎಲ್ಲ ಕವಿಗಳು ತಾಯಿ ಬಗ್ಗೆ ಕವನಗಳನ್ನು ಬರೆದಿದ್ದಾರೆ. ನಾನು ಕೂಡ ಒಂದು ಕವನವನ್ನು ಸುಮಾರು 25 ವರ್ಷದ ಹಿಂದೆ ಬರೆದಂಥದ್ದು. ಕವನದ ಶೀರ್ಷಿಕೆ ನನ್ನವ್ವ. ಹಿಪ್ಪು ನೇರಳೆ ಸೊಪ್ಪು ಊರಿ ಬುಟ್ಟಿ ತುಂಬ ತುಂಬಿ ಹಣ್ಣನ್ನು ಮಡಿಲಲ್ಲಿ ಕಟ್ಟಿಕೊಂಡು ಅವಿಸಿಟ್ಟು ಹೊಟ್ಟೆ ಒರೆದವಳು ನನ್ನವ್ವ. ಉಳ್ಳವರ ಮನೆ ಬಾಗಿಲಲ್ಲಿ ಅಕ್ಕಿ ರಾಗಿ ಜೋಳ ಒನೆದು ಸಿಲವಾರದ ಲೋಟದಲ್ಲಿ ಕಾಫಿ ಕುಡಿಸಿ ಒಡತಿ ಕೊಟ್ಟ ಗುಂಗುರಾಗಿ ತಂದು ಕುಟ್ಟಿ ಹಿಟ್ಟು ಮಾಡಿ ಮೈ ತಟ್ಟಿ ಮುದ್ದು ಮಾಡಿ ತಿನಿಸಿ ಸ್ಲೇಟು ಬಳಪವನ್ನಿಡಿಸಿದವಳು ನನ್ನವ್ವ. ಹಸಿವೆಂದರೆ ತಂಗಳಿಟ್ಟು ಕಲಸಿ, ರುಚಿಯೆಂದರೆ ಈರುಳ್ಳಿ ಬಿಡಿಸಿ, ಉಪ್ಪೆಂದರೆ ಮೆಣಸಿನಕಾಯಿ ಕಿವುಚಿ, ಸಾಕೆಂದರು ಈರುಳ್ಳಿ ನಂಚ್ಕ ಕುಡ್ಕಪ್ಪ ಎಂದು ಹೊಟ್ಟೆ ಬಿರಿಯುವಂತೆ ಕುಡಿಸಿ ಬೆಳೆಸಿದವಳು ನನ್ನವ್ವ. ಬೆಟ್ಟ ಹತ್ತಿ ಬೆಟ್ಟ ಇಳಿದು ಕಲ್ಲು ಮುಳ್ಳುಗಳ ಒಸಕಿ ಕಡ್ಡಿಗಳ ಆಯ್ದು ಸೌದೆ ಮಾಡಿ ಹೊತ್ತು ತಂದ ಹೊರೆಯ ಮಾರಿ ಒಪ್ಪೊತ್ತಿನ ಹಸಿವ ಹರಿದು ಹಾಕಿ ಮಗ್ಗಲಾಗಿ ಮಲಗಿಸಿ ಭುಜವ ತಟ್ಟಿ ತಟ್ಟಿ ನಿದ್ರಾ ಲೋಕಕ್ಕೆ ಕರೆದೊಯ್ದವಳು ನನ್ನವ್ವ. ಅಪ್ಪನ ಅಸಹಾಯಕತೆಗೆ ಹರಿದು ತಿಂದು ಪೆದ್ದುತನಕ್ಕೆ ಮುದ್ದು ಮಾಡಿ ಬದುಕೆಂಬ ಜಟಕ ಬಂಡಿಯನ್ನು ಸೊಂಟಕ್ಕೆ ಕಟ್ಟಿಕೊಂಡು ನಮ್ಮಿಬ್ಬರ ಎಡ ಬಲ ರೆಟ್ಟೆಗಳನ್ನಿಡಿದು ಎಳೆದು ಸಾಗಿದವಳು ನನ್ನವ್ವ. ಕೂಲಿನಾಲಿ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ಉರಿ ಬಿಸಿಲಲ್ಲಿ ಪಾದ ಹುಣ್ಣಾಗುವಂತೆ ನಡೆದು ಕೂಳೆ ಹೊಲದಲ್ಲಿ ಕಾಳು ಕಡ್ಡಿ ಹುಡುಕಿ ಕನಸ ಕಟ್ಟಿ ಕೊಟ್ಟವಳು ನನ್ನವ್ವ. ಓದು ಓದು ಓದೆಂದು ಪುಸ್ತಕ ದೊರೆಯ ತರಿಸಿಟ್ಟು ಬೆವರೆಂಬ ರಕ್ತ ಬಸಿದು ಫೀಜು ಕಟ್ಟಿ ದೇವರಿಗೊಂದು ಹರಕೆ ಕಟ್ಟಿ ಮಾರಮ್ಮನಿಗೊಂದು ಮರಿಯ ಬುಟ್ಟು ನನ್ನನ್ನೊಂದು ಬೆಟ್ಟ ಮಾಡಿ ಬೆಟ್ಟದಷ್ಟು ಆಸೆ ಹೊತ್ತು ಕುಳಿತವಳು ನನ್ನವ್ವ. ಬಂಧುಗಳೇ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತಾರೆ. ಅದು ನಿಜವಾಗ್ಲೂ ಸತ್ಯ. ನಮಗೆಲ್ಲವೂ ಕೂಡ ತಾಯಿನೇ. ಆ ನನ್ನ ತಾಯಿಯ ನೈಜ ಚಿತ್ರಣವನ್ನು ನಾನು ನಿಮ್ಮ ಮುಂದೆ ಇಡಿಸಿದ್ದೀನಿ. ನಮಸ್ಕಾರ.